ತಮ್ಮ ಮದುವೆಗೆ ಆಹ್ವಾನಿಸಿ ಯುವಕನೋರ್ವ ಬರೆದ ಪತ್ರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪತ್ರದ ಮೂಲಕ ನವಜೋಡಿಗೆ ಶುಭಾಶಯ ಹಾರೈಸಿದ್ದಾರೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಾನಿಹಾಳ ಗ್ರಾಮದ ಪ್ರಧಾನಿ ನರೇಂದ್ರ ಮೋದಿ ಅವರ ಅಭಿಮಾನಿಯಾಗಿರುವಂತಹ ಯುವಕ ರಾಜೇಶ್ ಮದುವೆ ಸವಿತಾ ಅವರೊಂದಿಗೆ ಏಪ್ರಿಲ್ 13ನೇ ತಾರೀಕು ನಿಗದಿಯಾಗಿತ್ತು. ತಮ್ಮ ಮದುವೆ ಸಂಭ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಆಹ್ವಾನಿಸಬೇಕು ಅಂತ ಹೇಳಿ ಬಯಸಿದ ರಾಜೇಶ್ ದೆಹಲಿಯ ಪ್ರಧಾನಿ ಕಚೇರಿಗೆ ಮದುವೆಯ ಆಹ್ವಾನ ಪತ್ರಿಕೆಯನ್ನ ಕಳಿಸಿಕೊಟ್ಟಿದ್ದ. ರಾಜೇಶ್ ಆಹ್ವಾನ ಸ್ವೀಕರಿಸಿದ ಪ್ರಧಾನಿ ಮೋದಿ ಅವರು ಪತ್ರದ ಮೂಲಕ ನವಜೋಡಿಗೆ ಶುಭಾಶಯವನ್ನ ಹಾರೈಸಿದ್ದು, ನಿಮ್ಮ ವಿವಾಹ ಮಹೋತ್ಸವಕ್ಕೆ ನನ್ನನ್ನ ಆಹ್ವಾನ ಮಾಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಜೀವನದ ಈ ಶುಭ ಸಂದರ್ಭಕ್ಕೆ ಕಾಲಿಡ್ತಾ ಇರುವಂತಹ ನಿಮಗೆ ಮತ್ತು ಸವಿತಾ ಅವರಿಗೆ ಸುಂದರ ಭವಿಷ್ಯಕ್ಕಾಗಿ ಶುಭಾಶೀರ್ವಾದಗಳು ಅಂತ ಹೇಳಿ ಮೋದಿ ಅವರು ಹಾರೈಸಿದ್ದಾರೆ. ಮದುವೆಗೆ ಶುಭ ಕೋರಿ ಪ್ರಧಾನಿ ಮೋದಿ ಅವರು ಬರೆದ ಪತ್ರಕ್ಕೆ ಯುವಕ ಸೇರಿದಂತೆ ಕುಟುಂಬಸ್ಥರು ಹರ್ಷವನ್ನ ವ್ಯಕ್ತಪಡಿಸಿದ್ದು, ಪ್ರಧಾನಿ ಮೋದಿ ಅವರ ಪ್ರತಿಕ್ರಿಯೆಗೆ ರಾಜೇಶ್ ನಾಯಕ್ ದಂಪತಿಗಳು ಹರ್ಷಗೊಂಡಿದ್ದಾರೆ. ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಮ ಹತ್ರ ಬಂದಿರೋ ವಿಷಯ ಏನಪ್ಪ ಅಂತಂದರೆ, ಇದೇ ತಿಂಗಳು 13ನೇ ತಾರೀಕು ನಂದು ವಿವಾಹ ಕಾರ್ಯಕ್ರಮ ನಡೀತು. ಈ ಒಂದು ವಿವಾಹ ಮಹೋತ್ಸವ ಮೊದಲು ನಾವು ನರೇಂದ್ರ ಮೋದಿ ಅವರಿಗೆ ನಮ್ಮ ಲಗ್ನ ಪತ್ರಿಕೆನ ಕಳಿಸಿದ್ವಿ. ಅವ್ರ ಕಡೆಯಿಂದ ಏನಾದರೂ ಸಂದೇಶ ಬರುತ್ತನ್ನೋ ಒಂದು ಭರವಸೆಯಿಂದ ಕಳಿಸಿದ್ವಿ. ಮೊದಲು ನಾವು ಕಳಿಸ್ಬೇಕಾದ್ರೆ ಯಾವುದೇ ರೀತಿಯಾದಂಥ ಭರವಸೆನ ಇಟ್ಕೊಂಡಿದ್ದಿಲ್ಲ. ಅವ್ರು ನಮ್ಮ ಲಗ್ನ ಪತ್ರ ಓದ್ತಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿದ್ದಿಲ್ಲ. ಆದರೆ ನಿನ್ನೆ ಮಾನ್ಯ ನರೇಂದ್ರ ಮೋದಿ ಅವರು ನನಗೆ ವಿವಾಹ ಮಹೋತ್ಸವಕ್ಕೆ ಶುಭಾಶಯನ ಕೋರಿದ್ದಾರೆ. ಎಷ್ಟು ಖುಷಿ ಆಗ್ತದಪ್ಪ ಅಂತಂದರೆ ನನಗೆ ಹೇಳೋಕ್ಕೆ ಪದಗಳೇ ಸಿಗ್ತಾ ಇಲ್ಲ. ಒಬ್ಬ ದೇಶದ ಪ್ರಧಾನಿಯಾಗಿ ಒಬ್ಬ ದೇಶದ ಸಾಮಾನ್ಯ ಪ್ರಜೆಯನ್ನು ಎಷ್ಟೊಂದು ಗುರುತಿಸ್ತಾರ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತಲೇ ಹೇಳ್ಬೋದು. ಅವರಿಗೆ ನಾನು ಮತ್ತು ನನ್ನ ಧರ್ಮಪತ್ನಿಯ ಪರವಾಗಿ, ನನ್ನ ತಂದೆ ತಾಯಿಯ ಪರವಾಗಿ ಮತ್ತು ನಮ್ಮ ಕಾನ್ಯ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಾನು ಕೃತಜ್ಞತಾಪೂರ್ವವಾಗಿ ನಮಸ್ಕಾರನ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಒಬ್ಬ ಸಾಮಾನ್ಯ ಪ್ರಜೆಯನ್ನು ಇಷ್ಟೊಂದು ಗುರುತಿಸಿ ಅವರು ಕೂಡ ಈ ಒಂದು ಪತ್ರವನ್ನು ಕಳಿಸಿದ್ದಾರೆ ಅಂದರೆ ಇದೊಂದು ಹೆಮ್ಮೆ ಪಡುವಂಥ ವಿಷಯನೇ. ಹಾಗಾಗಿ ಎಲ್ಲ ನನ್ನ ಕಾನ್ಯ ಗ್ರಾಮದ ಗುರು ಹಿರಿಯರ ಪರವಾಗಿ, ನನ್ನ ತಂದೆ ತಾಯಿಯ ಪರವಾಗಿ ಹಾಗೂ ನನ್ನ ಧರ್ಮಪತ್ನಿ ನನ್ನ ಪರವಾಗಿ ಮಾನ್ಯ ನರೇಂದ್ರ ಮೋದಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.